ಇನ್ನು ಚಿಕ್ಕನಾಗರಹಳ್ಳಿ ಪಟ್ಟಣದ ವಿದ್ಯಾನಗರದ ಬಡಾವಣೆಯಲ್ಲಿ ಶಾಲಾ ಕಾಲೇಜು ಬಿಡುವ ಸಮಯದಲ್ಲಿ ಏಕಾಯಕಿ ವಿದ್ಯಾರ್ಥಿಗಳು ವಯೋವೃದ್ಧರನ್ನ ಬಿಡದೆ ದಾರಿ ಉದ್ದಕ್ಕೂ ಸಿಕ್ಕ ಸಿಕ್ಕ ಕಡೆ ಎರಗಿ ಮನಸೋ ಇಚ್ಛೆ ಹುಚ್ಚು ನಾಯಿಗಳು ಕಡಿದಿರುವಂತಹ ಘಟನೆ ನಡೆದಿರುವಂಥದ್ದು. ಇನ್ನು ನಗರದಾದ್ಯಂತ ನಾಯಿಗಳ ಹಾವಳಿ ಒಂದೆಡೆ ಆದರೆ ಮತ್ತೊಂದೆಡೆ ಈ ಹುಚ್ಚು ನಾಯಿ ಹಾವಳಿಯಿಂದಾಗಿ ಜನರು ಭಯದಲ್ಲೇ ಸಂಚಾರ ಮಾಡಬೇಕಾಗಿದೆ. ಒಂದೇ ದಿನದಲ್ಲಿ ಸುಮಾರು 24 ಜನರಿಗೆ ಹುಚ್ಚು ನಾಯಿ ಕಚ್ಚಿದೆಯಂತೆ. ಗಾಯಾಳುಗಳನ್ನು ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಇನ್ನು ಹೊನ್ನೇಬಾಗಿ ಗ್ರಾಮ ಪಂಚಾಯಿತಿಯ ಬುಳ್ಳೇನಹಳ್ಳಿ ಗ್ರಾಮದ 6 ಜನರನ್ನ ಕಚ್ಚಿರುವ ಘಟನೆ ಕೂಡ ನಡೆದಿದ್ದು ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಇಂತ ನಾಯಿ ಹಾವಳಿಯನ್ನ ತಡೆಗಟ್ಟುವಂತೆ ಸಾರ್ವಜನಿಕರು ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಎಲ್ ಕಡಿತು ಸುದೆ ಇಲ್ಲಿ ತೊಡೆ ಅಲ್ಲ ತೊಡೆ ಎಲ್ ಕಡಿತು ನಾಯಿ ದಶರಥ ದೇವಸ್ಥಾನ ದಶರಥರ ದೇವಸ್ಥಾನ ತವ ಎಷ್ಟೊತ್ತಿನಲ್ಲಿ ಈಗ ಒಂದು ಅರ್ಧ ಗಂಟೆ ಮುಂಚೆ ಹಾ ಅರ್ಧ ಗಂಟೆ ಮುಂಚೆನಾ ಅಲ್ಲ ಸುಮಾರು ಜನ ಕಡಿದೈತಲ್ವಾ ಅಲ್ಲೇ ಸ್ಟೂಡೆಂಟ್ಸ್ ಗೆ ಜಾಸ್ತಿ ಎಸ್ಎಂಎಸ್ ಸ್ಟೂಡೆಂಟ್ಸ್ ಗೆ ಜಾಸ್ತಿನಾ ಎಸ್ಎಂಎಸ್ ಕಲ ಒಟ್ಟು 21 ಜನ ಅಂತ ಹೌದಾ ಎಸ್ಎಂಎಸ್ ಕಲ ಸ್ಟೂಡೆಂಟ್ಸ್ ಎಲ್ಲ ಹೆಣ್ಣು ಮಕ್ಕಳು ಕೊಕ್ಕ ಹೌದಾ ಅಲ್ಲಿ ನಿಮ್ಮ ಜೆಂಟ್ಸ್ ಜಾಸ್ತಿ ಹೋಗಲ್ಲ ಹಾ ಸರ್ ಈ ಕಡೆ ಬರಪ್ಪ ಬೇಡ ಬಿಡಪ್ಪ ವಿಡಿಯೋ ಎಲ್ಲ ಬೇಡಪ್ಪ ಇಲ್ಲ ಸರ್ ಇಲ್ಲ ಸರ್ ಆ ಮುನ್ಸಿಪಲ್ ನವರಿಗೆ ಮಾನ ಮರ್ಯಾದೆ ಇಲ್ಲ ಲಾಫಲ್ ನನ್ನ ಮಕ್ಕಳಿಗೆ ನಮಸ್ತೆ. ನಾನು 1ನೇ ವಾರ್ಡಿನ ಪುರಸಭಾ ಸದಸ್ಯರಾದ ಪೂರ್ಣಿಮಾ ಮಾತಾಡ್ತಾ ಇರೋದು. ಶುಕ್ರವಾರ ಉಚ್ಚಾಯ ಅವಳಿಯಿಂದ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ವಾರ್ಡಿನ ಸಾರ್ವಜನಿಕರಿಗೆ ಅದು ತುಂಬ ಕಚ್ಚಿದ್ದು ನಮಗೆ ನೋವುಂಟು ಮಾಡಿದೆ. ಇದನ್ನು ಹೇಗೆ ಬಗೆಹರಿಸೋದು ಅನ್ನೋದು ನಮಗೂ ಇದಾಗಿದೆ. ಪುರಸಭೆಯಿಂದ ನಾವು ನಾಯಿ ಹಿಡ್ಸೋದಕ್ಕೆ ಏನೇ ಮಾಡೋದು ನಮಗೆ ಅವಕಾಶ ಇಲ್ಲ ನಾಯಿ ಹಿಡ್ಸೋದಕ್ಕೆ. ಅದರಿಂದ ಒಂದು ಸಾರ್ವಜನಿಕರಿಗೆ ಏನು ಹೇಳೋದು ಅಂದರೆ ಯಾದಷ್ಟು ನಾಯಿಗಳನ್ನ ಮನೆಯಲ್ಲಿ ಸಾಕೊಂಡಿರೋರು ಈಚೆ ಬಿಡದಲ್ಲೇ ಮನೆಯಲ್ಲೇ ಒಳಗೆ ಸಾಕೋಣಂದಂಗೆ ಏನಾದರೂ ವ್ಯವಸ್ಥೆ ಮಾಡ್ಕೊಂಡು ಇದರಿಂದ ತಪ್ಪಿಸ್ಬೋದು. ಆಮೇಲೆ ಎಷ್ಟು ಜನ ನಮ್ಮ ಗಾಡಿ ಯಾವುದೇ ನಮ್ಮ ಪುರಸಭೆ ಗಾಡಿ ಬಂದ್ರೂ ಸಹ ಕಸಗಳನ್ನ ಹಾಕಲ್ಲ, ಅನ್ನ ಅಲ್ಲೇ ಇಲ್ಲೇ ಚೆಲ್ಲಿರ್ತೀರ, ಅದರಿಂದ ತುಂಬ ನಾಯಿಗಳು ಜಾಸ್ತಿ ಆಗೋ ಸಾಧ್ಯತೆಗಳು ಇರ್ತವೆ. ಅದಕ್ಕೆ ಸಾರ್ವಜನಿಕರಿಗೆ ನಾನೇ ತಿಳಿಸೋದು ಅಂದರೆ ನಮ್ಮ ಗಾಡಿಗಳು ಬರ್ತವೆ ಕಸನೆಲ್ಲ ಪ್ರತಿಯೊಬ್ಬರು ಅದು ಅದಕ್ಕೆ ಹಾಕ್ರಿ, ಒಂದು ಕೈಯಿಂದ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ. ಈ ಸಾರ್ವಜನಿಕರು ನಮ್ಮ ಜೊತೆ ಕೈಗೂಡಿಸಿದ್ರೆ ಮಾತ್ರ ಇದನ್ನ ತಪ್ಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಪ್ರತಿಯೊಂದಕ್ಕೂ ಪುರಸಭೆಯನ್ನು ನಾವು ಇದು ಪುರಸಭೆನೇ ಕಾರಣ ಅಂತ ಹೇಳೋದಕ್ಕೂ ಆಗಲ್ಲ. ಈಗ ಪುರಸಭೆಯವರೇನು ಕಚೇರಿಲಿ ಉಚ್ಚನಾಯನ್ನ ಕೂಡಾಕ್ಬಿಟ್ಟು ಅದನ್ನ ಕಚ್ಚಲೆ ಅಂತ ಏನು ಸಾರ್ವಜನಿಕವಾಗಿ ಬಿಟ್ಟಿಲ್ಲ. ಅದು ಸಡನ್ ಆಗಿ ಬಂದಾಗಿಂದನೂ ನಮ್ಮ ಪೌರ ಕಾರ್ಮಿಕರು ಅದ್ರ ಹಿಂದೆ ಬಿದ್ದು ತುಂಬ ಹುಡುಕಾಡಿದ್ದಾರೆ. ಅವ್ರ ಜೀವಕ್ಕೆ ಲೆಕ್ಕನೇ ಇಲ್ಲ, ಹಂಗೆ ಹುಡುಕಾಡಿ ಎಲ್ಲ ಮಾಡಿದ್ರು ಅದು ಸಿಕ್ಕಿಲ್ಲ, ಸಿಕ್ಕಿರಲಿಲ್ಲ, ಈಗ ಸಿಕ್ಕಿದೆ, ಅದನ್ನ ಹೊಡೆದಾಕಿದೀವಿ. ಸಾರ್ವಜನಿಕರಿಗೆ ನಾನು ಹೇಳೋದು ಅಂದರೆ ನಿಮ್ಮ ಹೆಸರು ಸುಧೀಂದ್ರ, ಯಾವ ವಾರ್ಡು ನಿಮ್ಮದು? ನಮ್ಮದು 1ನೇ ವಾರ್ಡು. ಯಾವ ಥರ ನಿಮಗೆ ನಾಯಿ ಅಟ್ಯಾಕ್ ಮಾಡ್ತು? ಮನೆಯಿಂದ ಊಟಕ್ಕೆ ಅಂತ ಬರಲಿಕ್ಕೆ ಮೂರು ಹೊತ್ತರಲ್ಲಿ ನಡ್ಕೊಂಬರ್ಬೇಕಾದ್ರೆ ಏಕ್ದಮ್ ಬಂದು ಅಟ್ಯಾಕ್ ಮಾಡ್ತು. ಬಂದು ಫಸ್ಟ್ ಕಾಲಿಗೆ ಕಚ್ಚಿತು, ಕಾಲಿಂದ ಬಿಡಿಸ್ಕೊಂಡು ಜೀನ್ಸ್ ಪ್ಯಾಂಟ್ ಹಾಕಿದ್ದೆ, ಜೀನ್ಸ್ ಪ್ಯಾಂಟ್ ಸಮೇತ ಕಿತ್ತು ಬಂತು. ಆಮೇಲೆ ಕೈಗೆ ಕೆಳಗಡೆ ಏನಾದ್ರು ಸಿಕ್ಕಿ ಹಾಕೋಣ ಅಂತ ಹೋದೆ, ಹಾಕೋದ್ರೊಳಗೆ ಕೈಗೆ ಅಟ್ಯಾಕ್ ಮಾಡ್ತು. ಆ ಕೈ ಬಿಡಿಸ್ಕೊಳೋಷ್ಟೊತ್ತಿಗೆ ಮತ್ತೆ ಇನ್ನೂ ಕೆಳಗಡೆ ಕೈ ಕಟ್ತು, ಅದು ಬಿಡಿಸ್ಕೊಳಕ್ಕೆ ಹೋದಾಗ ಈ ಹೆಬ್ಬೆಳ್ಳು ಮತ್ತು ಅಂಗೈ ಕಟ್ಟು. ಅದಾದ ಮೇಲೆ ಕೊನೆಗೆ ಜೋರಾಗಿ ಕೂಗಾಡಿದೆ, ಕೂಗಾಡಿದಾಗ ಈ ಹೆಬ್ಬೆಳ್ಳು ಕಚ್ಕೊಂಡಿತ್ತು, ಬಿಡಿಸ್ಕೊಂಡೆ, ಕೂಗಾಡಿದ್ದಕ್ಕೆ ಗಾಡಿ ಪಾಸ್ ಆಯಿತು. ಸಡನ್ನಾಗಿ ಬಂದೆ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಂಡ ಇದ್ದೀನಿ. ನಮ್ಮಂಥ ವಯಸ್ಸಾದವ್ರ ಮೇಲೆ 54 ವರ್ಷ ನನಗೆ ಅಟ್ಯಾಕ್ ಮಾಡಿ ಏನಾನ ಪ್ರಾಬ್ಲಮ್ ಆದರೆ ತುಂಬ ತೊಂದರೆ ಅನುಭವಿಸೋದಾದ್ರೆ ನಾವು ಅದೇ ರೀತಿ ಚಿಕ್ಕ ಮಕ್ಕಳಿಗೂ ಇದೇ ರೀತಿ ಆದರೆ ಚಿಕ್ಕ ಮಕ್ಕಳು ನಾವನ್ನು ಎಸ್ಕೇಪ್ ಆಗಿ ಹೋಗ್ಬಿಟ್ವಿ, ಅದೇ ಚಿಕ್ಕ ಮಕ್ಕಳಾದ್ರೆ ಸತ್ಯ ಹೋಗಿರೋರು. ಅಂಥದ್ರಲ್ಲಿ 27 ಜನಕ್ಕೆ ನೆನ್ನೆ ಕಡಿದಿದೆ ಅಂತಂದರೆ ಯಾವುದೇ ಕ್ರಮ ಸರ್ಕಾರದ ವತಿಯಿಂದಾಗಲಿ ಪುರಸಭೆ ವತಿಯಿಂದಾಗಲಿ ಮಾಡ್ಕೊಬೇಕು ಅಂತ ದಯವಿಟ್ಟು ಮನವಿ ಮಾಡ್ಕೊಂತೀವಿ. ಪುರಸಭಾ ವ್ಯಾಪ್ತಿನಲ್ಲಿ ಅಂದರೆ ನಗರದ 23 ವಾರ್ಡುಗಳಲ್ಲಿ ಒಂದು ಸುಮಾರು ಒಂದೊಂದು ವಾರ್ಡ್ನಲ್ಲಿ 100ಕ್ಕಿಂತ ಹೆಚ್ಚು ನಾಯಿಗಳು ಸಂತತಿ ಹೆಚ್ಚಾಗಿದ್ದು ಅವುಗಳಲ್ಲಿ ಅನೇಕ ನಾಯಿಗಳಿಗೆ ಹುಚ್ಚು ಹಿಡಿದಿದ್ದು ನಿನ್ನೆ ದಿವಸ ಚಿಕ್ಕನಾಯಕನಹಳ್ಳಿಯ 1ನೇ ವಾರ್ಡ್ನ ಏನು ದಶಾವತಾರ ಬಡಾವಣೆಯಲ್ಲಿ ಸುಮಾರು 21 ಜನರಿಗೆ ಹುಚ್ಚು ನಾಯಿ ಕಚ್ಚಿದೆ.
ಜೊತೆಗೆ ಆನಂತರ ಅದೇ ನಾಯಿ ಮತ್ತೆ ಗುಳ್ಳೆಗಳಿಗೆ ಹೋಗಿ ಅಲ್ಲಿ ಆರು ಜನಕ್ಕೆ ಉಚ್ಚನಾಯಿ ಕಟ್ಟಿದೆ. ಈಗಾಗಲೇ ಇವರೆಲ್ಲರೂ ಕೂಡ ಈ ಆಸ್ಪತ್ರೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ. ಈಗಾಗಲೇ ಈ ಹಿಂದೆ ಕನ್ನಡ ಸಂಘದ ವೇದಿಕೆ ಬಳಿ ಒಂದು ಮೂರು ಜನಕ್ಕೆ ಇದೇ ರೀತಿ ಈ ನಾಯಿ ಕಡೆ ಇದೇ ಥರದ ಒಂದು ನಾಯಿ ಕಡಿದಿತ್ತು. ಆನಂತರ ಪುರಸಭೆಗೆ ಚಿಕ್ಕನಾಯಕನಹಳ್ಳಿ ಕನ್ನಡ ಸಂಘದ ಅಧ್ಯಕ್ಷರು ಕನ್ನಡ ಸಂಘದ ಕಾರ್ಯದರ್ಶಿ ಸೇರಿದಂತೆ ಅನೇಕ ನಾಗರಿಕರು ನಾವೆಲ್ಲರೂ ಕೂಡ ಈ ನಾಯಿಗಳನ್ನು ಸಾಯಿಸಬೇಕು, ಉಚ್ಚ ನಾಯಿಗಳನ್ನು ಹಿಡಿಬೇಕು, ಬೀದಿ ನಾಯಿಗಳನ್ನು ನಿಯಂತ್ರಣ ಮಾಡಬೇಕು ಅಂತ ಅನೇಕ ಬಾರಿ ಪುರಸಭೆಗೆ ನಾವು ಒಂದು ಪತ್ರವನ್ನು ಕೊಟ್ಟರು ಕೂಡ ಇದುವರೆಗೂ ಯಾವುದೇ ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ. ಎಸಿನೋ ಈ ಬಗ್ಗೆ ಮಾತನಾಡಲಿಕ್ಕೆ ಅಲ್ಲಿನ ಸ್ವತಃ ಸ್ಥಳೀಯ ನಿವಾಸಿಯಾದಂತಹ ಮಂಜುನಾಥ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ನಮಸ್ಕಾರ. ಯಾವಾಗಿಂದ ಈ ತೊಂದರೆ ನಿಮ್ಮೆಲ್ಲರಿಗೂ ಕೂಡ ಕಾಡ್ತಾ ಇದೆ, ಇದ ಕಡೆ ಅಧಿಕಾರಿಗಳು ಯಾರು ತಿಳಿಸುವಂತ ಪ್ರಯತ್ನ ಮಾಡಿಲ್ವಾ, ಹೇಗೆ ಅಂತ? ನಮಗೆ ಚಿಕ್ಕನಾಯಕನಹಳ್ಳಿ ಕೂಡ ಇದು ಸುಮಾರು ದಿವಸ ಸುಮಾರು ವರ್ಷ ಅಂತ ಹೇಳಿದೆ ಅಂತ ತಪ್ಪಾಗಲ್ಲ. ನನ್ನ ಬಸ್ ಸ್ಟ್ಯಾಂಡ್ ಖಾಸಗಿ ಬಸ್ ಸ್ಟ್ಯಾಂಡ್ ನಿಂದ ಅರ್ಧ ಕಿಲೋಮೀಟರ್ ಅದು ನನ್ನ ಟೌನ್ ಒಳಗೆ ಇರೋದು ನನ್ನ ಮನೆ. ಆ ಟೌನ್ ಒಳಗೆ ಹೋಗಕ್ ಆಗಲ್ಲ ಸರ್. ಒಂದ್ 50-100 ನಾಯಿಗಳು ಒಂದೊಂದು ಏರಿಯಾದಲ್ಲಿ ಮನೆಗಿಂತ ಗುಂಪುಗಟ್ಲೆ ಹೋಗ್ತವೆ, ಎಳೆ ಮಕ್ಳ ಮೇಲೆಲ್ಲ ದಾಳಿ ಮಾಡ್ತವೆ. ಇದನ್ನ ಪುರಸಭಾ ಸದಸ್ಯರಿಗೆ ತಂದಿದೀವಿ, ಗಮನಕ್ಕೆ ತಂದಿದೀವಿ, ಆಮೇಲೆ ಚೀಫ್ ಆಫೀಸರಿಗೆ ತಂದಿದೀವಿ. ಇವ್ ಎಲ್ಲರಿಗೂ ಹೇಳಿದ್ರೆ ನಮ್ಗೆ ಯಾರು ಇವ್ರು ಕೇಳಿದ್ರೆ ಪ್ರಾಣಿ ದಯಾ ಸಂಘ ಅಂತಾರೆ, ಇನ್ನೊಬ್ರು ಯಾರು ಹೇಳಿದ್ರೆ ಅವ್ರನ್ನ ಕೇಳಿದ್ರೆ ಇವ್ರು ನಾನು ಕಣ್ಣಾರ ಸ್ವತಃ ನೋಡಿರೋದು ಸರ್. ಆ ಕಡೆ ಹಿರಿಯೂರಿಂದ ಯಾರು ತುಂಬಕೊಂಡ್ ಬರ್ತಾರೆ ಈ ಭಾಗಕ್ಕೆಲ್ಲ, ಈ ಗಡಿ ಭಾಗದಲ್ಲಿ ಬಿಟ್ಟು ಹೋಗ್ತೇವೆ, ಅವ್ ಈ ಕಡೆಗೆ ಬರ್ತವೆ, ಈ ಕಡೆಯಿಂದ ತಂಡ ಹೋಗ್ತಾರೆ ಆ ಕಡೆಗೆ ಬಿಡ್ತಾರೆ ಸರ್. ಇದು ನಾಯಿಡಿ ಅದೊಂದು ದಂಧೆ ಮಾಡಿಕೆ ಬಿಟ್ರೆ ಮುನ್ಸಿಪಾಲ್ಟಿ, ಅದನ್ನು ಕೂಡ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಮಾಡ್ತೇವೆ. ನಾವೇನಾರ ಕೊಲೆ ಮಾಡಿದ್ರೆ ಪ್ರಾಣಿ ದಯಾ ಸಂಘದವರಿಗೆ ಸರ್, ಇಲ್ಲಿ ದಿನನಿತ್ಯ ಮಕ್ಕಳು 21 ಜನಕ್ಕೆ ಒಂದೇ ಒಂದ್ ದಿನ ನಾಯಿ ಕಚ್ಚುತ್ತೆ ಯಾವ ಲೆಕ್ಕ ಸರ್? ನಾನು 10 ಗಂಟೆ ಮೇಲೆ ನಮ್ಮ ಮನೆಗೆ ಬರಕ್ ಆಗಲ್ಲ ಸರ್. ಅದ್ ಯಾಕೆ ಅಧಿಕಾರಿಗಳಿಗೆ ಇಲ್ಲಿನ ಜನಪ್ರತಿನಿಧಿಗಳಿಗೆ ಅರ್ಥ ಆಗ್ತಿಲ್ಲ, ಗೊತ್ತಿಲ್ಲ. ಈ ಸತಿ ಮನವರಿಕೆ ಮಾಡ್ಕೊಂಡಿದೀವಿ, ಸಂಘ ಸಂಸ್ಥೆಗಳು ಇದೀವಿ, ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರು ಯಾಕೆ ಅಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಗೊತ್ತಿಲ್ಲ. ಏನಾರ ಸರ್ ಒಂದ್ ಕಾರಣ ಹುಡ್ಕೊಂಡಿರ್ತಾರೆ ಸರ್ ನೀವು ಕೇಳಕ್ಕೆ. ಕೆಲಸ ಮಾಡಬೇಕು ಆ ಸಂದರ್ಭದಲ್ಲಿ ಅಧಿಕಾರಿಗಳು ಅಂತ ಇಲ್ಲ, ಅವ್ರನ್ನೆಲ್ಲ ಮುನ್ಸಿಪಾಲ್ಟಿಗೆ ಕೊಟ್ಬಿಡ್ಬೇಕಂತ ಒಂದ್ 4 ನಾಯಿ ತಗೊಂಡೋಗಿ ಅದೇ ಬಿಟ್ಬಿಡ್ಬೇಕು, ಅವಾಗ ಸರಿ ಹೋಗುತ್ತಾರೆ ಗೊತ್ತಾಗುತ್ತೆ. ನಿಜಕ್ಕೂ ಸರ್ ಮುಂದಿನ ದಿನಗಳಲ್ಲಿ ಇವ್ರು ಇದೇ ರೀತಿ ನಡ್ಕೊಂಡ್ರೆ ಜನಗಳ ತಾಳ್ಮೆ ಕೇಳ್ತಾರೆ. ಮುನ್ಸಿಪಾಲ್ಟಿ ಇವ್ರು ಯಾವ್ದಾದ್ರು ಮೀಟಿಂಗ್ ಹಾಲಲ್ಲಿ ಕುಂತಿರೋಂತವ್ರು ಪುರಸಭಾ ಸದಸ್ಯರು ಇಲ್ಲ ಇವ್ರ ಅಧಿಕಾರಿಗಳು ಇರೋಂತವ್ರಿಗೆ ಅಲ್ಲಿ ತಾಂಡೋ ಒಂದ್ 4-5 ನಾಯಿಗಳನ್ನ ನಾಗ ಕೂಡ ಅಂತ ಪ್ರಸ್ತುತಿ ಬರ್ತಾರೆ, ಬರ್ಸ್ಕೊಂತಾರೆ. ಎಸ್ ಎಸ್, ಧನ್ಯವಾದ ಮಾತನಾಡಿದಕ್ಕಾಗಿ ಮಂಜುನಾಥ್. ನೋಡಿ, ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಲ್ವಾ? ಇವಾಗ ಯಾರೋ ವಯಸ್ಸಾಗಿರೋ ಎಲ್ರಿಗೂ ಕಚ್ಚಿದೆ, ವಯಸ್ಸಾಗಿರೋರು ಕಚ್ಚಿದೆ, ಯಾರು ನಾಳೆ ದಿನ ಏನಾದ್ರಿಂದ ಇನ್ನೂ ಜಾಸ್ತಿ ಅನಾಹುತ ಆದ್ರೆ ಯಾರು ಹೊಣೆ ಆಗಾದ್ರೆ ಅದ್ರ ಕಡೆ ಗಮನ ಕೊಡ್ಬೇಕಲ್ವಾ? ಈಗ ಒಂದ್ಸಲ ಏನೋ ಆಯ್ತು, ಈಗ ಇದನ್ನೇ ನೀವು ಮೈಗಳತನ ಮಾಡ್ಕೊಂಡು ಕುತ್ಕೊಳ್ತಾ ಹೋದ್ರೆ ಭಾರಿ ಕಷ್ಟ ಆಗುತ್ತೆ. ಜೊತೆಗೆ ಅದ್ ಹೇಳಿದ್ರಲ್ಲ, ಜನ ಒಂದ್ಸಲ ತಾಳ್ಮೆ ಇಟ್ಕೊಂಡಿರ್ತಾರೆ, ಜನ ಏನಾದ್ರು ರೊಚ್ಚಿಗೆ ಎದ್ದೇಳ್ತಂತಂದ್ರೆ ಅವಾಗ ಅರ್ಥ ಆಗುತ್ತೆ ನಿಮ್ಗೆ. ಅಲ್ಲಿವರೆಗೂ ಬಿಟ್ಕೊಂಬೇಡಿ ಅಷ್ಟೇ. ಕೊನೆ ಪಕ್ಷ ಇವಾಗ ಏನು ಆಗಿದ್ದಾಯ್ತು ಅವ್ರಿಗೆ ಒಂದು ಟ್ರೀಟ್ಮೆಂಟ್ ವ್ಯವಸ್ಥೆ ಏನಿದೆ ಅದು ಮಾಡಿಸಿ, ಆ ಉಚ್ಚನಾಯಿ ಅಥವಾ ಬೇರೆ ಏನಿದೆ ಅದನ್ನು ಅಲ್ಲಿಂದ ಹಿಡಿದು ಬೇರೆ ಕಡೆ ಸಾಕಿಸುವಂಥ ಕೆಲಸ ಇಮಿಡಿಯೇಟ್ ಆಗಬೇಕದು. ಇಲ್ಲಾಂದರೆ ಮತ್ತಿನ್ನೇನೇನು ಅನಾಹುತಗಳಾಗುತ್ತೋ ಗೊತ್ತಿಲ್ಲ. ಒಂದಿನ ಕಚ್ಚಿದೆ, ಮತ್ತೆ ನಾಳೆ ಇನ್ಯಾರಿಗೆ ಕಚ್ಚುತ್ತೋ ಅಥವಾ ಇವತ್ತಿನ ಯಾರಿಗೆ ಕಚ್ಚುತ್ತೋ ಗೊತ್ತಿಲ್ಲ. ಹಂಗೇನಾರ ಮಾಡಂಗಿದ್ರೆ ಬನ್ನಿ ನೀವು ಒಂದ್ಸಲ, ಯಾರು ಅಧಿಕಾರಿಗಳಿದ್ದೀರಾ ಅದೇ ರೋಡ್ನಲ್ಲಿ ಒಂದು 2 ಸಲ ಓಡಾಡಿ, ಅವಾಗಲಾದರೂ ನಿಮ್ಗೆ ಅರ್ಥ ಆಗುತ್ತೆ ನೋಡೋಣ. ಯಾಕಂದರೆ ಅದರಿಂದ ಈಗ ನಾರ್ಮಲ್ಲಾಗಿ ಶ್ವಾನಗಳು ಕಚ್ಚೋದಕ್ಕೂ ಹುಚ್ಚು ಶ್ವಾನಗಳು ಕಚ್ಚೋದಕ್ಕೂ ಭಾಳ ಡಿಫ್ರೆನ್ಸ್ ಇರುತ್ತೆ, ಅದರ ತೀವ್ರತೆಯೂ ಕೂಡ ಭಾಳ ದೊಡ್ಡದಾಗಿರುತ್ತೆ. ಸೊ ಹಾಗಾಗಿ ನೀವು ಭಾಳ ಹುಷಾರಾಗಿ ಓಡಾಡಬೇಕು. ಜೊತೆಗೆ ಎಷ್ಟೇ ಇದ್ರೂ ಕೂಡ ಈಗ ನೋಡಿ, ಸುಮ್ಮನೆ ಬರ್ತಿರುವಂತಹ ಒಂದು ನಾರ್ಮಲ್ ಡಾಗ್ನ ನಾರ್ಮಲ್ ಶ್ವಾನ ನೋಡಿದ್ರೂ ಅಯ್ಯೋ ಇದು ಅದೇ ರೀತಿ ಹುಚ್ಚು ಶ್ವಾನ ಏನೋ ಹುಚ್ಚು ನಾಯಿ ಏನೋ ಅನ್ನೋ ಥರ ಭಯ ಆಗುತ್ತೆ. ಅಂತಹ ಭಯದಲ್ಲಿ ಅಲ್ಲೆಲ್ಲರೂ ಓಡಾಡಬೇಕು. ಯಾಕೆಂದ್ರೆ ನೋಡಿ, ಗಮನಿಸಿ ಎಷ್ಟು ಜನ ಅಲ್ಲಿದ್ದಾರೆ, ಮಕ್ಕಳೆಲ್ಲ ಸುಮಾರು ಒಂದು 20 ಜನ ಮೇಲೆ ಕಚ್ಚಿದೆ, ದೊಡ್ಡವರು ಚಿಕ್ಕವರು ಯಾರೂ ನೋಡಿಲ್ಲ, ಅದು ಎಲ್ರಿಗೂ ಕಚ್ಚೋಗಿದೆ. ಸೊ ಹಾಗಾಗಿ ಭಾಳ ಹುಷಾರಾಗಿ ಇರಬೇಕಾಗುತ್ತೆ. ಜೊತೆಗೆ ಇದಕ್ಕೆ ಯಾರ್ಯಾರು ಏನೇನು ಆ್ಯಕ್ಷನ್ ತೊಗೊಳ್ಬೇಕು, ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡು ಇದಕ್ಕೇನೇನು ಸಮಸ್ಯೆಗಳನ್ನ ಸರಿ ಮಾಡಲಿಕ್ಕೆ ಏನೇನು ಕ್ರಮಗಳನ್ನ ಕೈಗೊಳ್ಬೇಕು, ಅಥವಾ ಯಾರ್ಯಾರು ಅಧಿಕಾರಿಗಳಿಗೆ ಹೇಳ್ತೀರಾ ಇಮಿಡಿಯೇಟ್ ಇದನ್ನು ಆ್ಯಕ್ಷನ್ ತೊಗೊಳ್ಳಿ. ನಿಮ್ಗೆ ನಿಜವಾಗ್ಲೂ ಜವಾಬ್ದಾರಿ ಅನ್ನೋದಿದ್ದರೆ, ಯಾಕೆಂದ್ರೆ ಆಲ್ರೆಡಿ ಸಾಕಷ್ಟು ಬಾರಿ ನಾವು ದೂರು ಸಲ್ಲಿಸಿದ್ದೀವಿ, ಆದರೂ ಕೂಡ ಏನೂ ರೆಸ್ಪಾಂಡ್ ಮಾಡಿಲ್ಲ ಅಂತ ಹೇಳ್ತೀರಲ್ಲ, ಸೊ ಈ ವರದಿ ನೋಡಿ ಏನಾದರೂ ನಿಮ್ಗೆ ಜವಾಬ್ದಾರಿ ಅನ್ನೋದಿದ್ರೆ ಖಂಡಿತವಾಗ್ಲೂ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡು ಇದಕ್ಕೆ ಏನೇನು ಮಾಡಬೇಕು ಅದನ್ನು ಸರಿ ಮಾಡಿ.
ಸ್ಟೂಡೆಂಟ್ಸ್ ಗೆ ಜಾಸ್ತಿ ಎಸ್ ಎಂ ಎಸ್ ಸ್ಟೂಡೆಂಟ್ಸ್ ಗೆ ಜಾಸ್ತಿನಾ ಎಸ್ ಎಂ ಎಸ್ ಕಾಲೇಜ್ ಒಟ್ಟು 21 ಜನ ಅಂತ ಹೌದಾ ಎಸ್ ಎಂ ಎಸ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಹೆಣ್ಣು ಮಕ್ಕಳು ಕೊಪ್ಪ ಹೌದಾ ಅಲ್ಲಿ ನಾನು ಜೆಂಟ್ಸ್ ಜಾಸ್ತಿ ಹೋಗಲ್ಲ ಹಾಂ ಸರ್ ಈ ಕಡೆ ಬರಪ್ಪ ಬೇಡ ಬಿಡಪ್ಪ ವಿಡಿಯೋ ಎಲ್ಲ ಬೇಡಪ್ಪ ಇಲ್ಲ ಸರ್ ಇಲ್ಲ ಸರ್ ಆ ಮುನ್ಸಿಪಲ್ ನವರಿಗೆ ಮಾನ ಎಲ್ಲ ಕಡಿತು ಸುದೆ ತೊಡೆ ಅಲ್ಲ ತೊಡೆ ಎಲ್ಲ ಕಡಿತು ನಾಯಿ ದಶರಥರ ದೇವಸ್ಥಾನ ತವ ಎಷ್ಟೊತ್ತಿನಲ್ಲಿ ಈಗ ಒಂದು ಅರ್ಧ ಗಂಟೆ ಮುಂಚೆ ಹಾ ಅರ್ಧ ಗಂಟೆ ಮುಂಚೆನಾ ಅಲ್ಲ ಸುಮಾರು ಜನ ಕರೆದೈತಲ್ವಾ ಅಲ್ಲೇ ಸ್ಟೂಡೆಂಟ್ಸ್ ಗೆ ಜಾಸ್ತಿ ಒಟ್ಟು 21 ಜನ ಅಂತ ಎಸ್ ಎಂ ಎಸ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಹೆಣ್ಣು ಮಕ್ಕಳು ಕೊಪ್ಪ ಹೌದಾ ಅಲ್ಲಿ ನಾನು ಜೆಂಟ್ಸ್ ಜಾಸ್ತಿ ಹೋಗಲ್ಲ ಏನಿದ್ರ ಬಗ್ಗೆ ಮಾತನಾಡಲಿಕ್ಕೆ ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಸರ್ ನಮಸ್ತೆ ಈಗ ನೋಡಿ ಈ ಘಟನೆ ಆಗಿರೋದು ಮೇ ಬಿ ನಿಮ್ಗೆ ಮಾಹಿತಿ ಇರುತ್ತೆ ಅಂತ ಅನ್ಕೊಳ್ತೀನಿ ಇಲ್ಲ ಅದು ನಮಗೆ ಬಂದಿದ್ದೆ 3 ಗಂಟೆಗೆ ಬೆಳಿಗ್ಗೆ ಒಂದೇನು 2-3 ಕೇಸ್ ಆಗಿತ್ತು ಅಂತ ಅದು ಗೊತ್ತಿರಲಿಲ್ಲ ಹಾ 3 ಗಂಟೆ ಮೇಲೆ ನಮಗೆ ಗೊತ್ತಾದಾಗ ನಾವು ಅದ ಆಕ್ಟಿವೇಟ್ ಮಾಡಿ ಅದು ನಾಯಿದು ಬೇರೆ ಕಡೆ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಅದು ಸತ್ತಿತ್ತು ಹಾ ಅದನ್ನ ತಗೊಂಡ್ಬಂದು ಈಗ ಅದನ್ನ ಈಗ ನಾಯಿ ಸೆರೆ ಹಿಡಿದಿದ್ರ ನೀವು ನಾಯಿನ ಸೆರೆ ಹಿಡಿದ್ರ ಸರ್ ಸಾಕಷ್ಟು ಬಾರಿ ಇದನ್ನ ಮನವಿ ಮಾಡಿದ್ವಿ ಸಮಸ್ಯೆ ವಿಶೇಷ ಪ್ರಕರಣ ಅಷ್ಟೇ ಬಟ್ ನಾವು ಅದಕ್ಕೆ ಮುಂಚೆನೆ ಅದಕ್ಕೆ ಪ್ರಿಕಾಷನ್ ಅಲ್ಲಿ ಇಮಿಡಿಯೇಟ್ ಆಗಿ ಯಾರಾದ್ರೂ ಸ್ವಲ್ಪ ಪಬ್ಲಿಕ್ ಇದ್ರು ಇಮಿಡಿಯೇಟ್ ಆಗಿ ಹಾಕ್ತಿವಿ ಮಾಡ್ತೀವಿ ಅದ್ರಲ್ಲಿ ಏನಾಗಿದೆ ಅಂದ್ರೆ ಅವರು ಯಾರು ನಮ್ಗೆ ಅದು ನಾಯಿ ಯಾವ್ದು ನಾಯಿ ಯಾವತರ ಇದೆ ಅನ್ನೋದು ನಮ್ಗೆ ಫೋಟೋ ಆದ್ರೂ ಹಾಕ್ಲಿಲ್ಲ ಅದನ್ನ ಹುಡುಕಿ ಹುಡುಕಿ ಸಾಕಾಗೋಯ್ತು ನಮ್ಗೆ ಆಕ್ಚುಲಿ ನಾವು ಆಲ್ರೆಡಿ ಒಂದು 4 hours 5 hours ಆದ್ಮೇಲೆ ಸೆರೆ ಹಿಡಿದಿದ್ದೆ ಓಕೆ ಬಟ್ ಅಲ್ಲಿನ ಸಾರ್ವಜನಿಕರು ಹೇಳೋದಂದ್ರೆ ಇಲ್ಲಿ ನಾರ್ಮಲ್ ನಾಯಿಗಳ ಹಾವಳಿನೂ ಕೂಡ ಸಿಕ್ಕಾಬಟ್ಟೆ ಇದೆ ಓಡಾಡ್ಲಿಕ್ಕೂ ಕಷ್ಟ ಆಗುತ್ತೆ ನಾವ್ ಎಷ್ಟೇ ಮನವಿ ಮಾಡಿದ್ರಿ ಇವರು ಈ ಕಡೆ ಗಮನ ಹರಿಸಲ್ಲ ಅಂತ ಹೇಳ್ತಾರೆ ಯಾವ ತರ ನಾವು ಈಗ ಅದನ್ನ ಹಿಡಿಸಿ ಹೊರಡೆ ಹಾಕಕ್ಕಾಗಲ್ಲ ನಾವೀಗ ಅದಕ್ಕೆ ನಾವೇನಂದ್ರೆ ಈಗ APCಯಲ್ಲಿ ಮಾಡ್ಬೇಕು ಅದು APCಗೆ ಅದು ಟೆಂಡರ್ ಕರೆದು ಅದು ಮಾಡ್ಬೇಕಾಗಿತ್ತು ನಾವು ಟೆಂಡರ್ ಕರೆದಿದ್ದೀವಿ ಆಕ್ಚುಲಿ APCಯಲ್ಲಿ ಅದು ಹೈಕೋರ್ಟ್ ಆರ್ಡರ್ ಇರೋದ್ರಿಂದ ನಾವು ಅದ ಆತರ ಇಮಿಡಿಯೇಟ್ ಆಗಿ ನಾವ್ ಹೆಂಗ್ ಬೇಕು ಹಂಗೆ ಅವ್ರನ್ನ ಹ್ಯಾಂಡಲ್ ಮಾಡಕ್ ಆಗಲ್ಲ ತರದ್ದಲ್ಲ ಓಕೆ ಸರ್ ಒಟ್ಟು ಈಗ ನಾಯಿ ನಡೆದು ಸೆರೆ ಹಿಡಿದಿದ್ರ ಹಾಗಾದ್ರೆ ನಾಯಿ ಸೈಟ್ ಏನ್ ಪ್ರಾಬ್ಲಮ್ ಏನಿಲ್ಲ ಈಗ ಎಲ್ಲಾನು ಜನರಿಗಿದೆ ಬಟ್ ಅದಕ್ಕೆ ಈಗ ನೆಕ್ಸ್ಟ್ ಎಲ್ಲ ರಾಬಿಸ್ ಇಂಜಿನ್ ಎಲ್ಲ ಹಾಕ್ತಾ ಇದೆ ಎಲ್ಲ ಅದಕ್ಕೆ ಸೋಮವಾರದ ಮೇಲೆ ಒಂದ್ ಪ್ಲಾನ್ ಮಾಡಿ ಎಲ್ಲ ನಾವು ಡಾಕ್ಟರ್ ನಾವು ಒಬ್ರು ನಾವೆಲ್ಲ ನೆಡ್ಸ್ಬಿಟ್ಟು ಆಯ್ಗಳು ಒಂದೊಂದು ನಾಯಿನೇ ರಾಬಿಸ್ ಧನ್ಯವಾದಗಳು ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು ಮಾತಾಡಿದ್ದಕ್ಕಾಗಿ ಏನಂತಂದ್ರೆ ಇದೇ ರೀತಿ ಮುಂದೆ ಆಗದಿರೋ ತರ ನೋಡ್ಕೊಂಡ್ರೆ ನಿಜಕ್ಕೂ ಅವ್ರಿಗೂ ಒಳ್ಳೇದು ಅಲ್ಲಿನ ಗ್ರಾಮಸ್ಥರಿಗೂ ಕೂಡ ಒಳ್ಳೇದಾಗತ್ತೆ ಎಲ್ಲಿ ಕಡಿತು ಸುದೆ ಅಲ್ಲ ತೊಡೆ ಎಲ್ಲಿ ಕಡಿತು ನಾಯಿ ದಶರಥ ದಶರಥ